ಫಸ್ಟ್ ಫಿಮೇಲು ಹೋಗಿ ಒಂದು ಮಾಡಿ ಕಾಲು ಕೂತ್ಕೊತಾ ಇತ್ತು, ಮೇಲ್ ಒಂದು ಮಾಡಿ ಕಾಲು ಕೂತ್ಕೊತಾ ಇತ್ತು. ಎರಡು ಜಗಳ ಆಡ್ತಾ ಇರಲಿಲ್ಲ, ಪೇರ್ ಆಗೋದಕ್ಕೂ ಇಷ್ಟ ಇರಲಿಲ್ಲ. ಬಟ್ ಈಗೇನಾಗಿದೆಯಪ್ಪ ಅಂದರೆ ಎರಡು ಪೇರ್ ಆಗಿದ್ದಾವೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಪೆಟ್ಸ್ ವರ್ಲ್ಡ್ ಕನ್ನಡ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅಂದರೆ ಬರ್ಜೀಸ್ನಲ್ಲಿ ಅಂದರೆ ಲವ್ ಬರ್ಡ್ಸಲ್ಲಿ ಜೋಡಿ ಮಾಡೋದು ಹೇಗೆ, ನಾನು ಯಾವ ರೀತಿ ಜೋಡಿ ಮಾಡ್ತೀನಿ ಅನ್ನೋ ವೀಡಿಯೋನ ಅನ್ನೋದ್ರ ಬಗ್ಗೆ ವೀಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ವೀಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವೀಡಿಯೋ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಈಗ ತುಂಬ ಜನಕ್ಕೆ ಅಂದರೆ ಹೊಸಬರಿಗೆಲ್ಲ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಬರ್ಜೀಸ್ನ ಬ್ರೀಡಿಂಗ್ ಮಾಡೋದು ತುಂಬಾ ಇಷ್ಟ ಆಗಿರುತ್ತೆ. ಸೊ ಹಾಗೆ ಅವ್ರಿಗೆ ಜೋಡಿ ಮಾಡೋದು ಹೇಗೆ ಅಂತ ಗೊತ್ತಿರೋದಿಲ್ಲ. ಸೊ ಏನಿಲ್ಲ, ಫಿಂಚಸ್ ಯಾವ ರೀತಿ ಇದೆಯೋ ಅದೇ ರೀತಿ ಸ್ಟೆಪ್ಸ್ ಫಾಲೋ ಮಾಡಿದ್ರು ಜೋಡಿ ಮಾಡ್ಬೋದು. ಬಟ್ ಇವುಗಳಲ್ಲಿ ತುಂಬ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಯಾಕಂದರೆ ಫಿಂಚಸನ್ನು ಇಷ್ಟ ಇರೋದು ಅದೇನು ಅಷ್ಟೊಂದು ತೊಂದರೆ ಗೊತ್ತಾಗೋದಿಲ್ಲ, ಈಸಿಯಾಗಿ ಪೇರ್ ಮಾಡ್ಬೋದು. ಬರ್ಜೀಸಲ್ಲಿ ಸ್ವಲ್ಪ ಕಷ್ಟ. ಸೊ ಅದನ್ನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಈಗ ನಾನು ಯಾವ ರೀತಿ ಪೇರ್ ಮಾಡ್ತೀನಪ್ಪ ಅಂತ ನೋಡೋದಾದರೆ, ಸೊ ನಾನು ಆಲ್ಮೋಸ್ಟ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ತಂದಾಗ ಒಂದೇ ಕೇಜಲ್ಲಿ ಎಲ್ಲ ಬರ್ಡ್ಸನ್ನು ಬಿಟ್ಬಿಟ್ಟಿದ್ದೆ. ಸೊ ಅಂದರೆ ನೀವು ಇವಾಗ 5 ಪೇರ್ ತಂದಿದ್ದು, ನಾನು ತಂದಿದ್ದು 5 ಪೇರು ಒಂದೇ ಇದರಲ್ಲಿ ಬಿಟ್ಬಿಟ್ಟಿದ್ದೆ. ಸೊ ಒಂದು ಹೇಳ್ತೀನಿ ತಿಳ್ಕೊನಿ, ನನಗೆ ಬರ್ಜೀಸ್ ಬಗ್ಗೆ ಯಾವುದೇ ರೀತಿ ಐಡಿಯಾ ಇಲ್ದಿದ್ದಾಗ ನಾನು 5 ಪೇರ್ ತಂದಿದ್ದೆ. ಸೊ ನಿಜವಾಗ್ಲೂ ಆ ರೀತಿ ತೊಗೊಳೋದಕ್ಕೆ ಹೋಗ್ಬೇಡಿ ಅಂತಲೇ ಸಜೆಸ್ಟ್ ಮಾಡ್ತೀನಿ. ಸೊ ನಿಮ್ಗೆ ಏನೂ ಗೊತ್ತಿಲ್ಲ ಅಂದರೆ ಆದಷ್ಟು 1 ಪೇರ್ ಇಲ್ಲ 2 ಪೇರ್ ತೊಗೊಂಬರ್ತೀನಿ. ಯಾಕಂದರೆ ನಾನು 5 ಪೇರ್ ತಂದಿದ್ದೆ. ಸೊ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಆ ವಿಡಿಯೋನ ಕೊಟ್ಟಿದ್ದೀನಿ. ಆ 5 ಪೇರ್ನಲ್ಲಿ ಎಲ್ಲ ಒಂದೇ ಕೇಜಲ್ಲಿ ಬಿಟ್ಟಿದ್ದರಿಂದ ಜೋಡಿಗಳಾದವು. ಸೊ ತುಂಬಾ ಖುಷಿ ಆಯಿತು, ಇಷ್ಟು ಬೇಗ ಜೋಡಿ ಆಗೋದು, ನಾವು ಬ್ರೀಡಿಂಗ್ ಸ್ಟಾರ್ಟ್ ಮಾಡ್ಬೋದು. ಅದು ಆವಾಗ ಜ್ಞಾಪಕ ಇಟ್ಕೊಳ್ಳಿ, ನನಗೆ ಆವಾಗ ಮೇಲ್ ಆ್ಯಂಡ್ ಫಿಮೇಲ್ ಕರೆಕ್ಟಾಗಿ ಐಡೆಂಟಿಫೈ ಮಾಡೋದು ಬಂದಿಲ್ಲ. ಯಾಕಂದರೆ ಅವು ಸೆಮಿ ಅಡಲ್ಟ್ಸಲ್ಲಿ ಕರೆಕ್ಟಾಗಿ ಗೊತ್ತಾಗೋದಿಲ್ಲ, ಕನ್ಫ್ಯೂಸ್ ಆಗುತ್ತೆ, ಗೊತ್ತಾಗಲಿಲ್ಲ. ಸೊ ಅಂಥ ಟೈಮಲ್ಲಿ ಏನಾಯ್ತಪ್ಪ ಅಂದರೆ ಮೇಲು ಜೋಡಿಗಳಾದವು, ಮೇಲು ಜೋಡಿ ಆಗೋದು. ಯಾಕಂದರೆ ನನಗೆ ಅದರಲ್ಲಿ ಕರೆಕ್ಟಾಗಿ ಫೈಂಡ್ ಔಟ್ ಮಾಡೋ ಬಂದಿಲ್ಲ ಸೆಮಿ ಅಡಲ್ಟ್ಸು. ಸರಿ ಬಿಡೋದು, ಸಪ್ರೇಟ್ ಮಾಡಿಬಿಟ್ಟೆ, ಎಲ್ಲ ಸಪ್ರೇಟ್ ಮಾಡಿಬಿಟ್ಟೆ. 1 ಮಂತ್ ಆಯಿತು. ನೆಕ್ಸ್ಟ್ ನೋಡಿದರೆ 2 ಮೇಲ್. ಯಾಕಂದರೆ ಆವಾಗ ನೋಸ್ ಚೇಂಜ್ ಆಗೋಗಿತ್ತು, ಕಲರು ಎರಡಕ್ಕೂ ಫುಲ್ ಬ್ಲೂ ಬಂದುಬಿಟ್ಟಿತ್ತು. ನೋಡಿದರೆ ಫುಡ್ ಶೇರಿಂಗ್ ಮಾಡ್ಕೊತ ಇದೆ, ಎಲ್ಲ ರೆಡಿ. ಆದರೆ 2 ಮೇಲು. ಈ ರೀತಿ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೆ ಆದಷ್ಟು ಸಜೆಸ್ಟ್ ಮಾಡೋದು ನಾನು ಏನಪ್ಪ ಅಂದರೆ, 1 ಸೆಕೆಂಡ್. ಸೊ ಓಕೆ ಫ್ರೆಂಡ್ಸ್, ಆದಷ್ಟು ನಾನು ಸಜೆಸ್ಟ್ ಮಾಡೋದೇನೆಂದರೆ, ನಾನು ಆಲ್ರೆಡಿ ಅದಕ್ಕೆ ಫಸ್ಟೇ ವೀಡಿಯೋ ಕೊಟ್ಬಿಟ್ಟಿದ್ದೀನಿ, ಏಜ್ ಹೇಗೆ ಫೈಂಡ್ ಔಟ್ ಮಾಡೋದು, ಮೇಲ್ ಆ್ಯಂಡ್ ಫಿಮೇಲ್ ಹೇಗೆ ಫೈಂಡ್ ಔಟ್ ಮಾಡೋದು ಅಂತ. ಸೊ ಆದಷ್ಟು ಅದನ್ನು ನೋಡ್ಕೊಂಬಿಡಿ. ಯಾಕಂದರೆ ನಿಮಗೆ ಅದು 1 ಸತಿ ಗೊತ್ತಾಗಿಲ್ಲ, 2 ಸತಿ ನೋಡಿ, ಬಟ್ ತಿಳ್ಕೊಂಬಿಡಿ. ಅವನ್ನ ತಿಳ್ಕೊಂಡ್ರೆ ನಾವು ಜೋಡಿ ಮಾಡೋದಕ್ಕೆ ಆಗೋದು, ಬ್ರೀಡಿಂಗ್ ಮಾಡಿಸೋದಕ್ಕೆ ಆಗೋದು. ಇಲ್ಲ ನಾವು ಶೋಕಿಗೆ ಸಾಕೋದು ಅನ್ನೋದಾದರೆ ಯಾವುದಾದ್ರೂ ತೊಗೊಂಡಿರ್ತಾರೆ, ಅದೇನು ತೊಂದರೆ ಇಲ್ಲ. ಮೇಲು ತಂದು ಬಿಟ್ಕೊಬೋದು. ಬರ್ಜೀಸಲ್ಲಿ ಇದನ್ನು ನಾನು ಹೇಳ್ತೀನಿ. ಯಾಕಂದರೆ ಅವು 1 ಸತಿ ಅಡ್ಜಸ್ಟ್ ಆಗಿ ಅವು ಜೋಡಿ ಬಿದ್ದೋಯ್ತು ಅಂದರೆ ಜಗಳ ಆಡೋದಿಲ್ಲ. ಬರ್ಜೀಸಲ್ಲಿ ಮೇಯ್ನ್ ಬರೋದೇ ಜಗಳ ಆಡ್ತಾರೆ. ಒಂದೇ ಕೇಜಲ್ಲಿ ಬಿಟ್ಬಿಟ್ರೆ ಮೇಯ್ನ್ ಬರೋದು ಜಗಳ ಆಡ್ತಾರೆ. ಫಿಂಚಸಲ್ಲಿ ಅವು ಎಷ್ಟು ಜಗಳ ಆಡಿದ್ರು ಎಷ್ಟು ಮಾತ್ರ ತಗಲುತ್ತೆ, ಅವಾಗೇನು ಗಾಯಗಳಾಗೋದಿಲ್ಲ. ಅದೇ ಬರ್ಜೀಸಲ್ಲಿ ಜಗಳ ಆಡಿದ್ದೆ ಅಂದರೆ ಸತ್ತೋಗೋ ಚಾನ್ಸಸ್ ಇರುತ್ತೆ, ಅಷ್ಟೊಂದು ಜಗಳ ಆಡ್ತಾರೆ. ಸೊ ನನಗೇನು ಅಷ್ಟೊಂದು ಜೋರಾಗಿ ಜಗಳ ಆಡಿಲ್ಲ, ಬಟ್ ಜಗಳ ಆಡೋದು ನಾನು ನೋಡಿದ್ದೀನಿ, ನನ್ನ ಬರ್ಡ್ಸಲ್ಲೂ ನಾನು ಗಮನಿಸ್ಕೊಂಡಿದ್ದೀನಿ. ಸೊ ಅದರಿಂದಾಗಿ ಜೋಡಿಗಳು ಸಪ್ರೇಟ್ ಮಾಡಿದೆ. ಸೊ ನಾನು ಆ ಸ್ಟಾರ್ಟಿಂಗಲ್ಲಿ 5 ಪೇರ್ ತಂದಾಗ ಮೇಲು ಜೋಡಿ ಆಗೋಯ್ತು. ಓ ಬೇಡ, ಏನು ಹೀಗೆ ಆಗುತ್ತಾ ಅಂತ ತುಂಬಾ ಕನ್ಫ್ಯೂಸ್ ಆಯಿತು, ಮೇಲ್ ಜೋಡಿ ಆಯಿತು ಅಂತ. ಸೊ ಆಗ ಒಂದು ಕ್ಲಾರಿಫೈ ಆಯಿತು, ಬರ್ಜೀಸಲ್ಲಿ ಮೇಲ್ ಮತ್ತು ಮೇಲು ಜೋಡಿ ಆಗುತ್ತೆ, ಫೀಮೇಲ್ ಮತ್ತು ಫೀಮೇಲ್ ಸಹ ಜೋಡಿ ಆಗುತ್ತೆ. ನೀವು ಕರೆಕ್ಟಾಗಿ ಮೇಲ್ ಆ್ಯಂಡ್ ಫಿಮೇಲ್ ಫೈಂಡ್ ಔಟ್ ಬಂದಿಲ್ಲ ಅಂದರೆ. ಸೊ ಇದು ಬಂದು ಮೇಯ್ನ್ ಸ್ಟೆಪ್ ಅಂತಲೇ ಹೇಳ್ಬೋದು. ಫಸ್ಟ್ ತಿಳ್ಕೊಂಬಿಡಿ, ಕಂಪ್ಲೀಟಾಗಿ ಮೇಲ್ ಆ್ಯಂಡ್ ಫಿಮೇಲ್ ಫೈಂಡ್ ಔಟ್ ಮಾಡೋದು ತಿಳ್ಕೊಂಬಿಡಿ. ಆಮೇಲೆ ಆದಷ್ಟು ಸಪ್ರೇಟ್ ಕೇಜಸಲ್ಲಿ ಜೋಡಿ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ನಾನು ಸಿಂಪಲಾಗಿ ನಾನು ಯಾವ ರೀತಿ ಜೋಡಿ ಮಾಡ್ತೀನಿ ಅಂದರೆ, ನಾನು ಸೆಲೆಕ್ಟ್ ಮಾಡ್ಕೊತೀನಿ, ಇಂಥ ಮೇಲ್ಗೆ ಇಂಥ ಫಿಮೇಲ್ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಸೆಲೆಕ್ಟ್ ಮಾಡಿಕೊಂಡು 1 ಕೇಜಲ್ಲಿ ಕೊಟ್ಟು, ಅಂದರೆ ಇವುಗಳಲ್ಲಿ ಒಂದೇ ಕಡ್ಡಿ ಕೊಡೋಕೆ ಹೋಗಬೇಡಿ, 2 ಕಡ್ಡಿ ಕೊಡಿ ಪರವಾಗಿಲ್ಲ. 2 ಕಡ್ಡಿ ಕೊಟ್ಟು, ಇಲ್ಲಾಂದರೆ ಫಸ್ಟ್ 1 ಕಡ್ಡಿ ಕೊಟ್ಟು 2 ಒಂದರಲ್ಲಿ ಬಿಟ್ಟು
ಸ್ವಲ್ಪ ಡೋರ್ ಕ್ಲೋಸ್ ಮಾಡಿಬಿಟ್ಟು ನೀವು ಸ್ವಲ್ಪ ಹೊತ್ತು ಸೈಡ್ಗೆಲ್ಲಾದ್ರೂ ನಿಂತ್ಕೊಳ್ಳಿ, ಅಬ್ಸರ್ವ್ ಮಾಡ್ಕೊಳ್ಳಿ ಫಸ್ಟ್. ಫಿಂಚಸ್ ಎಲ್ಲಾದ್ರೆ ಹಾಕ್ಬಿಟ್ಟು ಹೊಲ್ಟಾಗಿ ಸಾಕು, ನೆಕ್ಸ್ಟ್ ಇನ್ನೊಂದು 2-3 ಡೇಸಲ್ಲಿ ಜೋಡಿ ಬೀಳ್ತೈತೆ ಅಂತ ಹೇಳ್ಬಿಟ್ಟೆ. ಬಟ್ ಇವುಗಳನ್ನ ಅಬ್ಸರ್ವ್ ಮಾಡ್ಕೊಂಬಿಡಿ, ಸ್ವಲ್ಪ ಹೊತ್ತು ಅಬ್ಸರ್ವ್ ಮಾಡ್ಕೊಂಡು ಅಲ್ಲೇ ಇದ್ದು. ಏನು ಜಗಳ ಏನೂ ಆಡ್ತಾಯಿಲ್ಲ, ಅವು ಪಾಡ್ಗೆ ಅವು ಇದೆ ಅಂದ್ಕೊಂಡ್ರೆ ಸರಿ ಬಿಡ್ರಿ. ಅದರಲ್ಲೇ ಒಂದು ವೇಳೆ ಜಗಳ ಆಡ್ತಾಯಿದೆ ಅನ್ನೋದಾದರೆ ತೆಗೆದುಬಿಡಿ, ಎರಡನ್ನೂ ತೆಗೆದುಬಿಟ್ಟು 1 kg ಮೇಲು ಇನ್ನೊಂದು kg ಫೀಮೇಲ್ ಬಿಡಿ. ಬಟ್ ಸುತ್ತಮುತ್ತ ಬೇರೆ ಬರ್ಡ್ಸ್ ಇಡೋದಕ್ಕೆ ಹೋಗಬೇಡಿ. 1 kg ಮೇಲು 1 kg ಫೀಮೇಲ್ ಅಂದರೆ ಅವೆರಡನ್ನೂ ಆ ರೀತಿ ಇಟ್ಬಿಟ್ಟು ಸುತ್ತಲೂ ಕವರ್ ಮಾಡಿಬಿಡಿ. ಬೇರೆ ಏನೂ ಕಾಣಿಸ್ಬಿಡುತ್ತೆ, ಅವೆರಡಕ್ಕೆ ಮಾತ್ರ ಕಾಣಿಸ್ಕೊಬೇಕು, ಆ ರೀತಿ ಮಾಡ್ಕೊಳ್ಳಿ. ಸೊ ಈ ರೀತಿ ಮಾಡಿಕೊಂಡ್ರೆ ನಾವು ಜೋಡಿ ಬೆಳೆಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಂಗೆ ಎಷ್ಟು ದಿವಸ ಇಡಬೇಕು ಬ್ರೋ ಅನ್ನೋದಾದರೆ, ಅವು ಅಲ್ಲೇ ಫುಡ್ ಶೇರಿಂಗ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಫುಡ್ ಶೇರಿಂಗ್ ಮಾಡ್ಕೊತಾ ಇದೆ ಅನ್ನೋದಾದರೆ ಮತ್ತೆ ತೆಗೆದು 1 kg ಎರಡನ್ನೂ ಬಿಟ್ಟು ನೋಡಿ. ಸೊ ಆಗ ಏನು ಜಗಳ ಆಡಿಲ್ಲ, ಫುಡ್ ಶೇರಿಂಗ್ ಮಾಡ್ಕೊತಿದೆ, ಜೊತೆಯಲ್ಲೇ ಕೂತ್ಕೊಂಡಿದ್ದಾವೆ ಅನ್ನೋದಾದರೆ ಅಂಥ ಟೈಮಲ್ಲಿ ಓಕೆ ಬಿಡ್ಬೋದು. ಸೊ ಇಲ್ಲ ಮತ್ತೆ ಜಗಳ ಆಡ್ತಾ ಇದ್ದಾವೆ ಅನ್ನೋದಾದರೆ ಮತ್ತೆ ತೆಗೆದುಬಿಟ್ಟು ಅದ್ರಲ್ಲಿ ಬಿಟ್ಬಿಡಿ. ಸೊ ಇದು ಬಂದು ಮೇನ್ ಸ್ಟೆಪ್ಸು. ಈ ರೀತಿ ಫಾಲೋ ಮಾಡ್ಕೊಂಡು ಜೋಡಿ ಮಾಡ್ಕೊಬೋದು. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂದರೆ, ಸೊ ನಾನು ಆಲ್ರೆಡಿ ನಿಮ್ಗೆ ತೋರಿಸಿದ್ದೆ, 1 kg ಮೇಲ್ ಆ್ಯಂಡ್ ಫೀಮೇಲ್ ಬಿಡ್ತೀನಿ. ಸೊ ಅವೇನು ಜಗಳ ಆಡಿಲ್ಲ. ಸೊ ಅದರಿಂದಾಗಿ ನನಗೇನು ತೊಂದರೆ ಆಗಿಲ್ಲ. ಈಗ ಜೋಡಿ ಬಿದ್ದಿದ್ದಾವೆ, ಸೆಕೆಂಡ್ ಪೇರ್ ಸಹ. ಸೊ ಅದು ನಾನು ನಿನ್ನೆನೇ ಅಬ್ಸರ್ವ್ ಮಾಡ್ಕೊಂಡಿದ್ದು, ಫುಡ್ ಶೇರಿಂಗ್ ಮಾಡ್ಕೊತಾ ಇತ್ತು, ಆಗ ಗೊತ್ತಾಯಿತು 2 ಜೋಡಿ ಆಗಿದ್ದಾವೆ ಅಂತ. ಸೊ ನಾನು ಫಸ್ಟು ಒಂದೇ ಬಾಕ್ಸಲ್ಲಿ 2 ಬಿಟ್ಟಾವೆ, ಏನಾಯಿತು ಅನ್ನೋದಾದರೆ, ಸೊ ನೀವು ಆಲ್ರೆಡಿ ನನ್ನ ಪೇರ್ ನೋಡಿರ್ತೀರ ಅನ್ಕೋತೀನಿ, ನೋಡಿಲ್ಲ ಅಂದರೆ ಹಳೆ ವೀಡಿಯೋಸಲ್ಲಿ ಕೊಟ್ಟಿರ್ತೀನಿ. ಸೊ ಯಾಕಂದರೆ ಈಗ ಎಲ್ಲ ಪೇರಿಂಗು ಮತ್ತು ಎಲ್ಲ ಬ್ರೀಡಿಂಗ್ ಸ್ಟೇಜಲ್ಲಿರೋದ್ರಿಂದ ನಾನು ವೀಡಿಯೋಸ್ ಯಾವುದೂ ತೋರಿಸೋದಕ್ಕಾಗ್ತಾಯಿಲ್ಲ. ಸೊ ನಾನು ಸೆಕೆಂಡ್ ಪೇರಲ್ಲಿ ತಂದಾಗ ಫಸ್ಟ್ ಫೀಮೇಲು ಹೋಗಿ 1 ಮಾಡಿ ಕಾಲು ಕೂತ್ಕೊತಾ ಇತ್ತು, ಮೇಲ್ 1 ಮಾಡಿ ಕಾಲು ಕೂತ್ಕೊತಾ ಇತ್ತು. 2 ಜಗಳ ಆಡ್ತಾ ಇರಲಿಲ್ಲ, ಪೇರ್ ಆಗೋದಕ್ಕೂ ಇಷ್ಟ ಇರಲಿಲ್ಲ. ಬಟ್ ಈಗೇನಾಗಿದೆಯಪ್ಪ ಅಂದರೆ 2 ಪೇರ್ ಆಗಿದ್ದಾವೆ, ಫುಡ್ ಶೇರಿಂಗ್ ಮಾಡ್ಕೊತಾ ಇದೆ. ಸೊ ಇದು ಬಂದು ಇಂಪಾರ್ಟೆಂಟ್. ಸೊ ನಾವು ಅಬ್ಸರ್ವೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟು, ನೋಡ್ಕೊಬೇಕು. ಯಾಕಂದರೆ ಜಗಳ ಆಡಿದೆ ಅಂದರೆ ಅವು ಹೊಡೆದಾಡ್ಕೊಂಡು ಸತ್ತೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದರಿಂದಾಗಿ ನೋಡ್ಕೊಳ್ಳಿ. ಸೊ ನಾನು ಹೇಳಿದ್ದೀನಲ್ವಾ, 1 kg ಬಿಟ್ಟು ಜೋಡಿ ಮಾಡ್ಬೋದು, ಇಲ್ಲಾಂದರೆ ಸಪ್ರೇಟ್ kg ಬಿಟ್ಟು ಜೋಡಿ ಮಾಡ್ಬೋದು. ಸೊ ಬರ್ಜೀಸಲ್ಲಿ ನಾನು ಕೊಡೋ ಸಜೆಷನ್ ಏನಂದರೆ, ನಿಮ್ಗೆ ಯಾವುದಕ್ಕೆ ಯಾವ್ದು ಹಾಕಿದರೆ ಚೆನ್ನಾಗಿರುತ್ತೆ, ನಿಮಗೆ ಯಾವ ಕಲರ್ ಇಷ್ಟ ಬಂದರೆ ಆ ಕಲರ್ ಜೋಡಿ ಮಾಡ್ಕೊಬೋದು. ಸೊ ಇಲ್ಲ ಬ್ರೋ ಎಲ್ಲ ಜೋಡಿ ಆಗಬೇಕಂದ್ರೆ ಅದು ಸ್ವಲ್ಪ ದೊಡ್ಡದಾಗಿರೋ ಕೇಜ್ ತಗೊಳ್ಳಿ. ಮಿನಿಮಮ್ 2 ಪೇರ್ಸ್ ತಗೊಂಬನ್ನಿ, ಅಂದರೆ 2 ಫೀಮೇಲು 2 ಮೇಲ್ ತಗೊಂಬಂದು 2 ಕಡ್ಡಿ ಕೊಟ್ಟು ಅದರಲ್ಲಿ ಬಿಟ್ಬಿಡಿ. ಯಾವ್ದನ್ನಾದ್ರೂ ಜೋಡಿ ಬೆಳೆಸ್ಕೊಂಡು ಅವ್ರು ಜೋಡಿ ಬಿದ್ದಿದ್ದಾದ್ಮೇಲೆ ಬೇಕಾದ್ರೆ ಸಪ್ರೇಟ್ ಮಾಡ್ಕೊಂಡು. ಸೊ ಇದು ಒಂದು ಮಾಡ್ಬೋದು. ಅವಾಗ ಅಂಥ ಟೈಮಲ್ಲಿ ಅವ್ರಿಗೆ ಇಷ್ಟ ಬಂದಿದ್ದಕ್ಕೆ ಅವ್ರು ಜೋಡಿ ಬೀಳ್ತೇವೆ. ಇಲ್ಲ ಆ ರೀತಿ ಬೇಡ, ನಮ್ಗೆ ಇಷ್ಟ ಬಂದಾಗ ನಾವು ಜೋಡಿ ಮಾಡ್ಕೊತೀರಿ ಅನ್ನೋದ್ರೆ, ನಿಮ್ಗೆ ಯಾವ ಪೇರ್ ಇಷ್ಟ ಬಂದರೆ ಆ ಪೇರ್ನ ಒಂದೊಂದು ಬೋನಲ್ಲಿ ಹಾಕ್ಕೊಂಡು ಜೋಡಿ ಮಾಡ್ಕೊಬೋದು. ಸೊ ಇವು ಜೋಡಿ ಆಗೋದಕ್ಕೆ ಎಷ್ಟು ದಿವಸ ಬೇಕಾಗುತ್ತೆ ಅನ್ನೋದಾದರೆ, ಸೊ ನಾನು ಸೆಮಿ ಅಡಲ್ಟ್ಸ್ ತಂದಿದ್ದು. ಸೊ ನಂದು ಮಿನಿಮಮ್ 1 ವೀಕ್ ಇಲ್ಲ 10 ಡೇಸ್ ಏನೋ ಆಯಿತು ಜೋಡಿ ಬೀಳೋದಕ್ಕೆ. ಸೊ ಯಾಕಂದರೆ ಇದು ನನಗಾಗಿರೋ ಅನುಭವ, 1 ವೀಕ್ ಇಲ್ಲ 10 ಡೇಸ್ ಏನೋ ಆಯಿತು ಜೋಡಿ ಬೀಳೋದಕ್ಕೆ. ಮತ್ತು ಏನು ಅಷ್ಟು ದಿವಸ ಬೇಕಾ ಬ್ರೋ ಅನ್ನೋದಾದರೆ, ಸೊ ನಂದು ಇನ್ನೊಂದು ಪೇರ್, ಫಸ್ಟ್ ಪೇರ್ ಈಗ ಮೊಟ್ಟೆಗಳಿಟ್ಟಿದೆ ನೋಡಿದ್ದೀರಾ. ಸೊ ಆ ಪೇರ್ ಬಂದು ಜಸ್ಟ್ 2 ಡೇಸಲ್ಲಿ ಜೋಡಿ ಆಗೋಯ್ತು. ಓಕೆನಾ, ಅವು ಬರ್ಡ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅವು ಜೋಡಿ ಆಗಬೇಕಾ ಬೇಡ ಅಂತ ಅವು ಮನ್ಸಿಗೆ ಬರಬೇಕು. ಯಾಕಂದರೆ ಇನ್ನೊಂದು ಬರ್ಡ್ ಅವ್ರಿಗೆ ಇಷ್ಟ ಆದರೆ ಅವು ಜೋಡಿ ಆಗೋದು. ಸೊ ಅದರಿಂದಾಗಿ ಈ ರೀತಿ ಆಗ್ಬೋದು. ಸೊ ನಂದು ಒಂದು ಪೇರ್ ಬಂದು 10 ಡೇಸ್ವರೆಗೂ ತಗೊಂಡು ಜೋಡಿ ಆಗೋದಕ್ಕೆ, ಇನ್ನೊಂದು ಪೇರ್ ಬಂದು ಜಸ್ಟ್ 2 ಡೇಸಲ್ಲಿ ಜೋಡಿ ಆಗೋಯ್ತು. ಅದು ನಾವು ಬರ್ಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನೆಕ್ಸ್ಟ್ ಬ್ರೀಡಿಂಗ್ ಮಾಡೋದಕ್ಕೆ ಎಷ್ಟು ದಿವಸ ಬೇಕಾಗುತ್ತೆ, ಸೊ ಅವೆಲ್ಲ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾಕಂದರೆ ಫಸ್ಟ್ ನಿಮ್ಮದು ಪೇರ್ ಆಗಲಿ, ಮತ್ತು ನೆಕ್ಸ್ಟ್ ಇನ್ನು ಅಡ್ಜಸ್ಟ್ಮೆಂಟ್ ಇದೆ, ಫುಡ್ ಇದೆ, ಮತ್ತು ಅವಾಗೆ ಕ್ಯಾಲ್ಶಿಯಂ ಕಂಟೆಂಟ್ ಕೊಡಬೇಕು, ಮತ್ತು ಫಾಸ್ಟ್ ಬ್ರೀಡಿಂಗ್ ಮಾಡಿಸೋದಕ್ಕೆ ಫುಡ್ ಏನಾದರೂ ಹೇಳಿ ಅನ್ನೋರು, ಇವೆಲ್ಲ ನೆಕ್ಸ್ಟ್ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟ್ ಪೇರ್ ಮಾಡ್ಕೊಂಬಿಡಿ. ಪೇರ್ ಆಯಿತಾ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಮತ್ತೆ ಬ್ರೀಡಿಂಗ್ ಸ್ಟಾರ್ಟ್ ಮಾಡೋಣ. ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಒಂದೇ ಸತಿ ಎಲ್ಲ ತಿಳಿಸ್ಕೊಟ್ಬಿಟ್ರೆ ನೀವು ಫಾಸ್ಟಾಗಿ ಎಲ್ಲ ಮಾಡೋದಕ್ಕೆ ಹೋಗ್ತೀರ. ಸೊ ಅಂಥ ಟೈಮಲ್ಲಿ ಬರ್ಡ್ಸು ಜೋಡಿ ಬೀಳೋದು ಎಲ್ಲ ಮತ್ತೆ ನಮ್ಗೆ ರಿಸಲ್ಟ್ ಲೇಟ್ ಆಗುತ್ತೆ ಫ್ರೆಂಡ್ಸ್. ನಾವು ಫಾಸ್ಟ್ ಮಾಡಿದಷ್ಟು ಹೋದಷ್ಟು ರಿಸಲ್ಟ್ ಲೇಟ್ ಆಗುತ್ತೆ. ಸೊ ನನಗೆಲ್ಲ ಅನುಭವ ಆಗಿದೆ. ಸೊ ಅದರಿಂದಾಗಿ ಹೇಳ್ತೀನಿ, ಫಸ್ಟ್ ಜೋಡಿ ಮಾಡ್ಕೊಳ್ಳಿ. 1-2 ದಿವಸ ಒಂದು ಪಾಡ್ಗೆ ಅವ್ನು ಬಿಟ್ಬಿಡಿ, ಇಲ್ಲ 1 ವೀಕ್ ಬಿಟ್ಬಿಡಿ. ಜೋಡಿ ಆಗಿದೆಯಾ ಅವು ಪಾಡ್ಗೆ ಅವು ಕ್ಲೋಸ್ ಆಗಿರೋದಕ್ಕೆ, ತುಂಬ ಅಡ್ಜಸ್ಟ್ ಆಗೋದಕ್ಕೆ ಬಿಟ್ಬಿಡಿ. ಎರಡಕ್ಕೂ ಫಸ್ಟ್ ಅವೆರಡು ಅಡ್ಜಸ್ಟ್ ಆಗಬೇಕು. ಸೊ ಅದರಿಂದಾಗಿ ಸ್ವಲ್ಪ ದಿವಸ ಬಿಟ್ಬಿಡೋಣ, ಮತ್ತೆ ಬ್ರೀಡಿಂಗ್ ಬೇಕಾದ್ರೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಕಂಪ್ಲೀಟಾಗಿ ನಿಮ್ಗೆ ಎಲ್ಲ ಬಗ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕು ನಾನು ಮಾಡ್ಕೊಡೋದಕ್ಕೆ ರೆಡಿ ಇದ್ದೀನಿ.
ಸೊ ಬಟ್ ವೀಡಿಯೋಸ್ ಬರೋದು ಸ್ವಲ್ಪ ಲೇಟ್ ಆಗ್ಬೋದು. ಅದು ಬಿಟ್ಟರೆ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನಗೆ ಯಾವ ಅನುಭವಗಳಾಗ್ತಾವೋ ಪ್ರತಿಯೊಂದು ನಿಮಗೂ ನಾನು ಶೇರ್ ಮಾಡ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಹೋಪ್ಫುಲಿ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಒಂದು ಲೈಕ್ ಕೊಡಿ. ನೀವೇನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲೇ ಸಬ್ಸ್ಕ್ರೈಬ್ ಆಗಿ. ಹಾಗೂ ನಿಮ್ಮ ಫ್ರೆಂಡ್ಸ್ ಯಾರೇ ಇರಲಿ ಅವ್ರಿಗೆ ಬರ್ಡ್ಸ್ ಸಾಕಬೇಕು ಅಂತಿದ್ರೆ ಇಲ್ಲ ಸಾಕ್ತಾ ಇರೋರಿಗೆ ಎಲ್ರಿಗೂ ಈ ವಿಡಿಯೋ ಶೇರ್ ಮಾಡಿ. ಆದಷ್ಟು ಅವ್ರಿಗೂ ಯಾವುದೋ ಒಂದು ರೀತಿ ಹೆಲ್ಪ್ಫುಲ್ ಆಗ್ಬೋದು. ಯಾಕಂದರೆ ಈಗ ಪ್ರತಿಯೊಬ್ಬರಿಗೂ ಎಲ್ಲ ಬರುತ್ತೆ ಅಂತ ನಾನು ಹೇಳೋದಕ್ಕಾಗೋದಿಲ್ಲ. ಸೊ ನನಗೂ ಗೊತ್ತಿಲ್ಲದಿರೋ ತುಂಬಾ ಇದ್ದಾವೆ, ನಾನು ಒಪ್ಕೋತೀನಿ. ನಾನು ನಿಮಗೆ ಡೈರೆಕ್ಟಾಗಿ ಹೇಳ್ತೀನಿ, ನಾನು ಆಲ್ರೆಡಿ 5 ಪೇರ್ ತಂದಿದ್ದೆ, ಅದರಲ್ಲಿ ಮಿಸ್ಟೇಕ್ ಆಯ್ತು ಎಲ್ಲ ನಿಮ್ಗೆ ಹೇಳ್ಕೊತಾ ಇದ್ದೀನಿ. ಸೊ ಯಾಕಂದ್ರೆ ನಾನು ಒಂದೊಂದಾಗಿ ಕಲ್ಕೊತಾ ಇರೋನು, ಇನ್ನೂ ಕಲ್ಕೊತಾನೇ ಇದ್ದೀನಿ. ಸೊ ಅದರಿಂದಾಗಿ ಶೇರ್ ಮಾಡಿ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ಅವ್ರಿಗೂ ಹೆಲ್ಪ್ಫುಲ್ ಆಗ್ಬೋದು. ಸೊ ನಿಮ್ಮ ಕಡೆಯಿಂದ ಯಾವುದೋ ಒಂದು ಚೂರಾದರೂ ಹೆಲ್ಪ್ಫುಲ್ ಆಗಲಿ. ಯಾಕಂದರೆ ಅವ್ರಿಗೂ ಬ್ರೀಡಿಂಗ್ ಮಾಡೋದಂತ ಇಂಥ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಎಂಥವ್ರಿಗೂ ಎಂಥ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ ಬರ್ಡ್ಸ್ ಸಾಕೋದ್ರಲ್ಲಿ. ಸೊ ಎಲ್ಲದರಲ್ಲೂ ಪ್ರಾಬ್ಲಮ್ ಇರುತ್ತೆ, ಬಟ್ ಬರ್ಡ್ಸ್ ಸಾಕೋದ್ರಲ್ಲಿ ನಾನು ನಿಮ್ಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ. ಸೊ ನೀವು ನಿಮ್ಮ ಫ್ರೆಂಡ್ಸ್ಗೆ ನನ್ನ ವೀಡಿಯೋ ಶೇರ್ ಮಾಡೋದ್ರ ಮುಖಾಂತರ ನೀವು ಹೆಲ್ಪ್ ಮಾಡ್ಬೋದು. ಸೊ ವಿಡಿಯೋ ತುಂಬ ಲೆಂತಿ ಬೇಡ. ಓಕೆ ಫ್ರೆಂಡ್ಸ್, ಹೋಪ್ಫುಲಿ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು ಇಷ್ಟ ಆಗಿರೋ ಒಂದು ಲೈಕ್ ಕೊಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆಗಿದೆಯಾ ನಾವು ಕಮೆಂಟಲ್ಲಿ ತಿಳಿಸ್ಬಿಡಿ ಫ್ರೆಂಡ್ಸ್. ಬಾಯ್.